ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಉತ್ತರ ಕನ್ನಡತಿ ಚಾನೆಲ್. ನಾನು ನಿಮ್ಮ ಅಶ್ವಿನಿ. ಹೆಂಗದ್ರಿ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೊರಗೆ ವೆದರ್ ಭಾಳ ಚಂದ ಅದ, ನೀವು ನೋಡ್ಬೋದು. ನಾ ಹೊರಗೆ ನಿಂತು ಮಾತಾಡಕತ್ತೀನಿ. ವಿಂಟರ್ ಒಂದು ಸ್ವಲ್ಪ ಕಡಿಮೆ ಆಗೈತಿ, ಸಮ್ಮರ್ ಬರ್ಲಾಕತ್ತೈತಿ, ಸ್ಪ್ರಿಂಗ್ ಬರ್ಲಾಕತ್ತೈತಿ. ನೀವೆಲ್ಲರೂ ಒಂದು ಅಬ್ಸರ್ವ್ ಮಾಡಿದ್ರಿ, ನಾನು ಹೇರ್ ಕಟ್ ಮಾಡ್ಕೊಂಡಿನಿ, ನೀವು ನೋಡ್ಬೋದು. ಮೊದ್ಲೇನೋ ಕೂದಲ ಕತ್ತರಿಸ್ಕೋಬೇಕತ್ತಿಕೊಂಡು ನಂದು ಒಂದು ಚೂರು ಪ್ಲ್ಯಾನ್ ಇದ್ದಿದ್ದಿಲ್ಲ. ನಮ್ಗೆ ಗೊತ್ತಿದ್ದ ಒಬ್ರು ಅದಾರ, ಇಂಡಿಯನ್ ಪಾರ್ಲರ್ದವ್ರು ಅದಾರ. ಅವ್ರ ಕಡೆ ಹೋಗಿ ಬಡ ಹೋಗಿ ಕತ್ತರಿಸ್ಕೊಂಡು ಬಂದ್ಬಿಟ್ಟೆ. ಇಲ್ಲಿ ಥರ ಬೆನ್ನು ಪೂರ ಕವರ್ ಆಗುವಷ್ಟು ನನ್ನ ಕೂದಲ ಇದು. ನೀವು ಪ್ರೀವಿಯಸ್ ಎಷ್ಟೋ ವಿಡಿಯೋಸ್ನಾಗ ನೋಡಿರಿ. ಅಷ್ಟು ಉದ್ದ ಕೂದಲನ್ನ ನಾನು ಇಷ್ಟು ಶಾರ್ಟ್ ಮಾಡ್ಕೊಳಕ್ಕೆ ಕಾರಣ ಏನು? ಯಾಕೆ ನನ್ನ ಮನಸ್ಸಿನಾಗ ಬತ್ತು? ನೋಡ್ರಿ, ಈಗ ನಾನು ನಿಮಗೆ ನಂದು ಗೈನೈಕ್ ಹಾಸ್ಪಿಟಲ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ನೋಡ್ರಿ ನಂದು ಗೈನೈಕ್ ಹಾಸ್ಪಿಟಲ್ ಅದ. ಪ್ರೀವಿಯಸ್ ಏನು ಹಾಸ್ಪಿಟಲ್ ನಾನು ನಿಮಗೆ ತೋರಿಸಿದ್ನಿ, ಅದು ಜಸ್ಟ್ ಫಿಸಿಷಿಯನ್ ಹಾಸ್ಪಿಟಲ್ ಇತ್ತು. ಅಲ್ಲಿ ನಾನು ರೂಟೀನ್ ಚೆಕಪ್ಪಿಗೆ ಹೋಗ್ತಿದ್ದೆ. ಅಲ್ಲೇ ಬ್ಲಡ್ ಕೊಟ್ಟು ನನ್ನ ಪ್ರೆಗ್ನೆನ್ಸಿ ನಾನು ಕನ್ಫರ್ಮ್ ಮಾಡಿಕೊಂಡೆ. ಅವ್ರೇನು ಮಾಡ್ತಾರೆ, ನಿಮಗೆ ಒಂದು ಲಿಸ್ಟ್ ಕೊಡ್ತಾರೆ, ಒಂದಿಷ್ಟು ಗೈನೈಕ್ ಡಾಕ್ಟರ್ಸಿಂದು, ಹಾಸ್ಪಿಟಲ್ಸಿಂದು. ಅದ್ರೊಳಗೆ ನಿಮ್ಗೆ ಯಾವ ಹಾಸ್ಪಿಟಲ್ ಬೇಕು, ನಿಮ್ಗೆ ಯಾವ ಡಾಕ್ಟರ್ ಅಂಡರ್ನಾಗ ನೀವು ಅಡ್ಮಿಟ್ ಆಗಬೇಕು ಅಥವಾ ತೋರಿಸ್ಕೋಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿರ್ತಾರೆ. ಅದ್ರೊಳಗೆ ನಾನು ಈ ಹಾಸ್ಪಿಟಲ್ ಚೂಸ್ ಮಾಡಿದೆ. ಮತ್ತಿದು ಕ್ಯಾಫೆಟೇರಿಯಾ ಅದ. ನೀವು ತಂದದ್ದು ಬುತ್ತಿನ ಇಲ್ಲ ಮೈಕ್ರೋವೇವ್ ಇರ್ತೈತಿ, ಅಲ್ಲಿ ಬಿಸಿ ಮಾಡಿಕೊಂಡು ತಿನ್ಬೋದು. ನೋಡ್ರಿ, ಈಗ ಮುಂದೆ ಹೋಗೋನು. ಮುಂದೆ ಎದ್ರಿಗೆ ನಾವು ಚೆಕ್ ಇನ್ ಮಾಡಿಸ್ಬೇಕು, ನಾವು ಹಾಸ್ಪಿಟಲ್ಗೆ ಬಂದೀವಿ, ಈ ಡಾಕ್ಟ್ರಿಗೆ ತೋರ್ಸಕ್ಕೆ ಬಂದೀವಿ ಅಂಥೇಳಿ. ಅದಾದ್ಮೇಲೆ ವೇಟಿಂಗ್ ಏರಿಯಾನಾಗ ವೇಟ್ ಮಾಡಬೇಕು. ಅದಾದ್ಮೇಲೆ ನರ್ಸ್ ಬಂದು ನಮಗೆ ಕರೀತಾರೆ, ಅವಾಗ ನಾವು ಒಳಗೆ ಹೋಗಬೇಕು. ಒಳಗೆ ಹೋದ್ಮೇಲೆ ನಿಮಗೊಂದು ರೂಮ್ ತೋರಿಸ್ತಾರ ಅವರು. ಆ ರೂಮ್ ಒಳಗೆ ನಾವು ಹೋಗಿ ಡಾಕ್ಟರ್ದು ವೇಟ್ ಮಾಡಬೇಕು. ಇಲ್ಲಿ ನೋಡ್ಬೋದು ನೀವು, ಅಲ್ಟ್ರಾಸೌಂಡ್ ಮಷಿನ್ ಅದ. ಅಲ್ಟ್ರಾಸೌಂಡ್ ಮತ್ತು ಸೋನೋಗ್ರಫಿ ಎರಡು ಒಂದೇ. ಇಲ್ಲಿ US ಒಳಗೆ ಅಲ್ಟ್ರಾಸೌಂಡ್ ಜಾಸ್ತಿ ಯೂಸ್ ಮಾಡ್ತಾರೆ, ಇಂಡಿಯಾನಾಗ ಸೋನೋಗ್ರಫಿ ಅಂತಾರೆ. ನೋಡ್ಬೋದು ಇಲ್ಲಿ ಪೇಷಂಟ್ ಮಕ್ಕಳಕ್ಕೆ ಒಂದು ಸಣ್ಣದು ಬೆಡ್ ಅದ, ಅದು ಅಡ್ಜಸ್ಟಬಲ್ ಬೆಡ್ ಅದ, ಕಾಲು ಅದರ ಅಡ್ಜಸ್ಟ್ ಮಾಡ್ತೈತಿ. ಆಮೇಲೆ 2 ಚೇರ್ ಇಟ್ಟಾರ, ಡಾಕ್ಟ್ರಿಗೆ ಒಂದದ, ಮತ್ತು ಆಮೇಲೆ ಇನ್ನೊಂದು ನಮ್ಮ ಜೋಡ್ ಬಂದವರಿಗೆ ಒಂದು ಚೇರ್ ಅದ. ಈ ಸದ್ದ ಡಾಕ್ಟರ್ ನನಗೆ ಫೀಟಲ್ ಹಾರ್ಟ್ ರೇಟ್ ಚೆಕ್ ಮಾಡಕತ್ತಾರ. ಇದನ್ನ ಅರ್ಲಿ ಪ್ರೆಗ್ನೆನ್ಸಿ ಒಳಗೆ ಮಾಡ್ತಾರ. ಅರ್ಲಿ ಪ್ರೆಗ್ನೆನ್ಸಿ ಅಂದ್ರೆ ನಾನು ಬಂದಿದ್ದ 2 ಮಂತ್ಸ್ ಕಂಪ್ಲೀಟ್ ಆಗಿ 3rd ಮಂತ್ ರನ್ನಿಂಗ್ ಇತ್ತು. ಇಲ್ಲಿ ಏನಾಯ್ತಪ್ಪ ಅಂದ್ರೆ ಬೇಬಿದು ಹಾರ್ಟ್ ಬೀಟೇ ಸಿಗಲ್ಲಾಗಿತ್ತು ಡಾಕ್ಟರ್ಗೆ. ಅಲ್ಟ್ರಾಸೌಂಡ್ ಮಷಿನ್ ಒಳಗೆ ನೋಡುನು, ಯಾಕೋ ಬೇಬಿ ನನ್ನಿಂದ ಹೈಡ್ ಮಾಡ್ಕೊಳಕತ್ತೈತಿ ಅಂತ ಹೇಳಿದ್ರು. ಥ್ಯಾಂಕ್ ಗಾಡ್, ಇಲ್ಲಿ ನಮಗೆ ಬೇಬಿದು ಹಾರ್ಟ್ ಬೀಟ್ ಕೇಳಿಸ್ತು. ಅವಾಗ ನಮಗೆ ಭಾಳ ಖುಷಿ ಆಯಿತು. ಈ ಹಾಸ್ಪಿಟಲ್ ಒಳಗೆ ನಂದು ಫಸ್ಟ್ ವಿಸಿಟಿಂಗ್ ಇತ್ತು. ಡಾಕ್ಟರ್ ಹೇಳಿದ್ರು, ನೀವು ಆಕ್ಚುಲಿ ಬ್ಲಡ್ ಕೊಡಬೇಕು. ನೋಡ್ರಿ, ಈಗ ಲ್ಯಾಬ್ರೋಟ್ರಿಗೆ ಹೋಗುನು. ಲ್ಯಾಬ್ರೋಟ್ರಿ ಇರೋದು ಕೆಳಗೆ ಗ್ರೌಂಡ್ ಫ್ಲೋರಿಗೆ. ನಾವೀಗ 2nd ಫ್ಲೋರ್ನಾಗ ಅದೀವಿ. 2nd ಫ್ಲೋರ್ ಒಳಗಿಂದ ಪಾರ್ಕಿಂಗ್ ಲಾಟ್ ನೋಡ್ರಿ ಹೆಂಗೆ ಕಾಣಿಸ್ತೈತಿ. ಫುಲ್ ಕಾರ್ ಎಲ್ಲೋಡಿ ಕಾರ್ ಅಂತೆ ಆಗೈತಿ. ನೋಡ್ರಿ, ಈಗ ಲ್ಯಾಬ್ರೋಟ್ರಿಗೆ ಹೋಗುನು. ಅಮೆರಿಕನಾಗ ಗ್ರೌಂಡ್ ಫ್ಲೋರಿಗೆ 1st ಫ್ಲೋರ್ ಅಂತಾರೆ. ಅದಕ್ಕೆ ನೀವು ನೋಡಿರ್ಬೋದು, ಅಲ್ಲಿ ನಾನು ಲಿಫ್ಟಿಗೆ ಬಟನ್ ಫಸ್ಟ್ ಅಂತ ಒಂದಂತ ಹೊಡೆದೆ. ಈಗ ನಾನು ಬ್ಲಡ್ ಕೊಡಾಕ ಲ್ಯಾಬಿಗೆ ಬಂದೀನಿ. ನಾನು ಯಾವಾಗ ಈ ಅಪಾಯಿಂಟ್ಮೆಂಟಿಗೆ ಬಂದಿದ್ದೆ ಅವಾಗ ಹ್ಯಾಲೋವಿನ್ ಟೈಮ್ ಇತ್ತು. ನೀವು ನೋಡ್ಬೋದು, ಎಲ್ಲ ಕಡೆ ಒಂದು ಸ್ವಲ್ಪ ಹ್ಯಾಲೋವಿನ್ ಥೀಮೇ ನಿಮ್ಗೆ ಎಲ್ಲ ಕಡೆ ಸಿಗ್ತೈತಿ ನೋಡೋಕೆ. ಯಾಕಂದ್ರೆ ಆ ಟೈಮ್ ಹ್ಯಾಲೋವಿನ್ ಟೈಮ್ ಇತ್ತು. ಇಲ್ಲಿ ನೋಡ್ರಿ, ಬ್ಲಡ್ ಫುಟ್ ಪ್ರಿಂಟ್ಸ್ ಅದನ್ನ ಮಾಡ್ಯಾರ. ಚುಚ್ಕೊಳ್ಳೋದು ಅಂದ್ರೆ ಜೀವದ ಮೇಲೆ ಬರ್ತೈತಿ. ನೀವು ನೋಡ್ಬೋದು ನಂದು ಎಕ್ಸ್ಪ್ರೆಷನ್ನು. ಆದರೂ ನಿರ್ವಾಗಿಲ್ಲಲ್ಲ ರೀ, ಕೊಡಬೇಕು. ನಾನು ಪ್ರಾಕ್ಟೀಸ್ ಮಾಡೋ ಮುಂದೆ ರಗಡ್ ಇಂಜೆಕ್ಷನ್ ಮಾಡೀನಿ. ಚುಚ್ಚಾಕೇನು ಅನ್ಸಂಗಿಲ್ಲ, ಬಟ್ ಚುಚ್ಕೊಳಕ ಭಾಳ ಕೆಟ್ಟ ಅನ್ನಿಸ್ತೈತಿ. ನೋಡ್ರಿ, ಈಗ ಇಷ್ಟು ಶಾರ್ಟ್ ಕೂದಲ ಯಾಕೆ ಮಾಡ್ಕೊಂಡು ನಾನು ಅದ್ರ ಬಗ್ಗೆ ನಾನು ಸ್ಟಾರ್ಟಿಂಗ್ ಮಾತಾಡಕತ್ತಿದ್ದೆ ಇಂಟ್ರೋ ಒಳಗೆ. ಇದು ಕಂಟಿನ್ಯೂ ಆಗ್ತೈತಿ. ಈಗ 8ನೇ ತಿಂಗಳೊಳಗೆ 2 ವೀಕ್ಸ್ಲಿ ಹಾಸ್ಪಿಟಲ್ಗೆ ಕರೀತಾರ. ಅಂದರೆ 2 ವಾರಕ್ಕೆ ಒಂದ್ಸಲ ನಾವು ವಿಸಿಟ್ ಮಾಡಬೇಕು. ಅಲ್ಟ್ರಾಸೌಂಡ್ ಮಾಡ್ತಾರೆ, ಅಂದ್ರೆ ಸೋನೋಗ್ರಫಿನೂ ಅಂತೀವಿ ನಾವು. ಹಾಸ್ಪಿಟಲ್ ಅಂದಮೇಲೆ ಎಲ್ಲ ನಮ್ಮನೆ ಡಿಪಾರ್ಟ್ಮೆಂಟ್ ಇರ್ತೈತೆ. ಲೈಕ್ ಸರ್ಜರಿ ಅನ್ರಿ, OBGYN ಅಂದ್ರೆ ಗೈನೈಕ್ ಅನ್ರಿ, ಆಮೇಲೆ ಪೀಡಿಯಾಟ್ರಿಕ್ ಅನ್ರಿ. ಪೀಡಿಯಾಟ್ರಿಕ್ ವಾರ್ಡ್ ಇತ್ತು. ಸುಮ್ಮನೆ ಮಕ್ಕಳೆಲ್ಲ ಆಟ ಆಡಕತ್ತಿದ್ವು. ಮಕ್ಕಳದೆಲ್ಲ ತಲೆಯೆಲ್ಲ ಹಿಂಗೆ ಫುಲ್ ಬೋಳಿಸ್ಬಿಟ್ಟಿದ್ರು. ನಾನು ನೋಡಿ ಒಂಥರ ನನಗೆ ಜೀವ ಚೂರು ಅಂದ್ಬಿಡ್ತು. ಯಾಕಿದು ಯಾವುದದ ಡಿಪಾರ್ಟ್ಮೆಂಟ್ ಅಂತಿಕೊಂಡು ಸುಮ್ಮನೆ ಚೂರು ತೆಗೆದು ನೋಡ್ತೀನಿ. ಕ್ಯಾನ್ಸರ್ ಪೇಷಂಟ್ಗಳು, ಮಕ್ಕಳು ಕ್ಯಾನ್ಸರ್ ಪೇಷಂಟ್ಗಳು ನೋಡಿ ಫುಲ್ ನನಗೆ ಶಾಕ್ ಆಯಿತು. ಅಲ್ಲೆಲ್ಲ ಪೇರೆಂಟ್ಸ್ ಕೂತಿದ್ರು. ಅವರು ಒಂಥರ ಫುಲ್ ಸ್ಯಾಡ್. ನಿಮ್ಗೆ ಗೊತ್ತಲ್ಲ, ಮಕ್ಕಳ ಮೇಲೆ ಅಪ್ಪ ಜೀವ ಇಟ್ಕೊಂಡು ಕೂತಿರ್ತಾರೆ. ಅವ್ರಿಗೆ ಹಿಂಗೆಲ್ಲ ಆದ್ರೆ ಎಷ್ಟು ಕೆಟ್ಟ ಅನಿಸ್ತೈತಿ ತಾಯಿ ತಂದಿಗೆ. ಅದನ್ನೆಲ್ಲ ನೋಡಿ ಒಂಥರ ತಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಕಿಮೋಥೆರಪಿ ಕೊಡ್ತಾರೆ, ಕಿಮೋಥೆರಪಿಯಿಂದ ಕೂದಲೆಲ್ಲ ಉದುರು ಹೋಗ್ತಾವು. ಹಿಂಗಾಗಿ ನನಗೊಂದು ಸ್ವಲ್ಪ ಜೀವ ಚೂರು ಅನ್ನಾಕತ್ತು. ಕಡೆಗೆ ನಾನು ಹೆಂಗೆ ಯಾವ ರೀತಿ ಈ ಮಕ್ಳಿಗೆ ಹೆಲ್ಪ್ ಮಾಡ್ಬೋದು, ಈ ಮಕ್ಳನ್ನ ಖುಷಿ ಪಡ್ಸಕ್ಕೆ ನಾನು ಏನು ಮಾಡ್ಬೋದು ಅಂತ ಮನೆಗೆ ಬಂದು ನಾನು ವಿಚಾರ ಮಾಡಿದೆ. ತಲೆಯೊಳಗೆ ಥಾಟ್ಸ್ ಬಂದು, ಅಶ್ವಿನಿ ನೋಡು, ಮಕ್ಕಳಿಗೆ ಕೂಸ್ಗಳಿಗೆ ಕೂದಲು ಅಂದ್ರೆ ಭಾಳ ಪ್ರೀತಿ, ಮತ್ತು ನಿನಗೆ ಬೇಕಂತಂದ್ರೆ ನಿನ್ನ ಕೂದಲ ಡೊನೇಟ್ ಮಾಡಬಹುದು ಅಂತ ನಾನು ಒಬ್ಬಕ್ಕೆ ಫ್ರೆಂಡ್ ಅಡ್ವೈಸ್ ಮಾಡಿದ್ಲು. ಮತ್ತು ಅಕ್ಕಿಂದೆ ಹೇರ್ ಸಲೂನ್ ಇತ್ತು, ಅಂದ್ರೆ ಪಾರ್ಲರ್ ಇತ್ತು ಅಕ್ಕಿಂದೆ.
10 to 12 ಇಂಚಸ್ ಅಂದ್ರೆ ಇಷ್ಟುದ್ದ ಕೂದಲ ಬಿಡ್ತಾರ. ಆಕಿ ಲೆಕ್ಕ ಮಾಡಿದ್ಲು, ಮೇಜರ್ ಮಾಡಿದ್ಲು ಎಷ್ಟು ಉದ್ದದ ನನ್ನ ಕೂದಲ ಅಂತ ಹೇಳಿ. ಮೇಜರ್ ಮಾಡಿ ನನ್ನ ಕೂದಲನ್ನ ಕತ್ತರಿಸಿ ಒಂದು ಜಿಪ್ಲಾಕ್ ಒಂದು ಬ್ಯಾಗ್ನ ಹಾಕಿ ಕೊಟ್ಲು. ಅಷ್ಟು ಹ್ಯಾಂಗ್ ಡೊನೇಟ್ ಮಾಡ್ಬೋದು, ಅದಕ್ಕೆ ನೀವು ರಿಜಿಸ್ಟರ್ ಮಾಡಿಸ್ಬೇಕಾಗ್ತದೆ. ಎಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು? ಆನ್ಲೈನ್ ರಿಜಿಸ್ಟರ್ ಮಾಡಿಸ್ಬೇಕು. ವಿಕ್ಸ್ ಫಾರ್ ಕಿಡ್ಸ್ ಅಂತ ಒಂದು ಆ್ಯಪ್ ಐತಿ, ಅಲ್ಲಿ ಹೋಗಿಸಿದಾಗ ನೀವು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ಅದನ್ನು ಓದಿ ಅದ್ರ ತಕ್ಕಂಗೆ ನೀನು ಪ್ರೊಸೆಸ್ ಮಾಡು ಅಂತ ಹೇಳಿದ್ರು. ಹಿಂಗಾಗಿ ನನ್ನ ಕೂದಲ ಡೊನೇಟ್ ಮಾಡಿಬಿಟ್ಟೆ. ನನ್ನ ಕೂದಲ ಹೋಗ್ಬಿಟ್ಟು ಎಷ್ಟೋ ಮಂದಿ ಅಂದ್ರು ಸೀಮಂತ ಅದ ನಿಂದು ಅಂದ್ರೆ ಕುಪ್ಸ ಅದ ನಿಂದು, ಕುಪ್ಸ ಮುಗಿಯಾರ ಅಟ್ಲೀಸ್ಟ್ ಡೊನೇಟ್ ಮಾಡ್ಲಾ ಅಂತಂದ್ರು. ಬಟ್ ನಾನು ಇಷ್ಟು ಎಮೋಷನಲ್ ಆಗಿಬಿಟ್ಟಿದ್ನಲ್ಲ, ಇಷ್ಟು ತಡ್ಕೊಳಕ್ಕೆ ಆಗ್ಲಾರ್ದಂಗೆ ಆಗ್ಬಿಟ್ಟಿತ್ತಲ್ಲ, ನಾನು ಹೋಗಿ ಕೊಟ್ಬಿಟ್ಟೆ. ಇಲ್ಲ ನೋಡ್ರಿ, ನಮ್ಮ ಆರ್ಮಿನ್ ನನ್ನ ವಿಡಿಯೋಸ್ ಎಷ್ಟು ಕಾನ್ಸಂಟ್ರೇಟ್ ಮಾಡಿ ನೋಡಾಕತ್ತಾನ ನೋಡ್ರಿ. ಒಂಚೂರು ಕಣ್ಣು ಪಿಕ್ಳಸಾಗ್ತಾ ಇರಲಿಲ್ಲ, ಅಷ್ಟು ಲಕ್ಷ ಕೊಟ್ಟು ನೋಡಾಕತ್ತಾನ. ಅತ್ತೆ ಹೆಂಗೆ ಕಾಣಿಸ್ತಿದಾರೆ? ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಿಂಗೆ ಇಷ್ಟ ಆಗ್ತದೆ ಅತ್ತೆ ವಿಡಿಯೋ? ನನ್ನ ಮುಖ ನೋಡ. ನೋಡ್ರಿ, ಈಗ ಇದನ್ನ ಅನ್ಬಾಕ್ಸಿಂಗ್ ಮಾಡೋನು. ಆಕಾಶ್ ಅವ್ರ ಫ್ರೆಂಡ್ ಆಕಾಶ್ ಅವ್ರಿಗೆ ಗಿಫ್ಟ್ ಕೊಟ್ಟಾರ. ಇದ್ರೊಳಗೆ ಕಾಫೀಸ್ ಅದಾವು. ಈ ಕಂಪನಿ ಹೆಸರದ ಲಕ್ಕಿ ಗೋಟ್. ಇದು ಭಾಳ ಚಂದದ ಅಂತ ಎಲ್ಲರೂ ಹೇಳ್ತಾರ. ಈ ಕಾಫಿ ಹೆಸರದ ಬಿಲ್ಲಿ ಗೋಟ್. ಇದು ಬ್ರೇಕ್ಫಾಸ್ಟ್ ಬ್ಲೆಂಡ್ ಕಾಫಿ ಅದ, ಅಂದ್ರೆ ಮುಂಜಾನೆ ಎದ್ದು ಕುಡಿಯೋರಿಗೆ ಭಾಳ ಟೇಸ್ಟಿ ಮತ್ತು ಭಾಳ ಬೆಸ್ಟ್ ಕಾಫಿ ಅದ ಇದು. ಯಾಕಂದ್ರೆ ಇದು ಲೋ ಆ್ಯಸಿಡಿಟಿ, ಇದು ಕುಡಿದ್ರೆ ಆ್ಯಸಿಡಿಟಿ ಆಗಂಗಿಲ್ಲ. ಮತ್ತು ಇದು ಭಾಳ ಸ್ಮೂತ್ ಕಾಫಿ ಅದ ಮತ್ತು ಲೈಟ್ ಬಾಡಿ ಅಂತ ಬರ್ದಾರಲ್ಲಿ. ಈ ಪ್ಯಾಕ್ ಒಳಗಿನ ಕಾಫಿನ ಹೆಂಗೆ ಮಾಡ್ಯಾರಪ್ಪ ಅಂತಂದ್ರೆ, ಕಾಫಿ ಬೀಜ ತೊಗೊಂಡು ಅದನ್ನು ಲೈಟ್ ಹೆಂಗೆ ಹುರ್ಕೊಂಡು ಅದನ್ನು ಪೌಡರ್ ಮಾಡ್ಯಾರ. ಇದನ್ನು ಬ್ರೂ ಮಾಡ್ಕೊಂಡೇ ಕುಡಿಬೇಕು, ಅಂದರೆ ಫಿಲ್ಟರ್ ಮಾಡ್ಕೊಂಡೇ ಕುಡಿಬೇಕು ಈ ಕಾಫಿನ. ಇದು ಇನ್ಸ್ಟಂಟ್ ಕಾಫೀಸ್ ಅಲ್ಲ. ಮುಂದಿದು 2ನೇ ಪ್ಯಾಕ್ ಏನದಲ್ಲ, ಇದು ಬೇರೆ ಫ್ಲೇವರಿಂದ ಕಾಫಿ ಅದ. ಇದಕ್ಕೆ ಸ್ನೋ ಫ್ಲೇಕ್ ಕ್ರಂಚ್ ಅಂತ ಹೆಸರು ಕೊಟ್ಟಾರ ಅವರು. ಇದೂ ಅಷ್ಟೇ ಬೀಜನ್ನ ಲೈಟ್ ಹಂಗೆ ಹುರ್ಕೊಂಡು ಮಾಡಿದ್ದದ. ಇದ್ರೊಳಗೆ ಹೇಸಲ್ನಟ್ ಮತ್ತು ಸಿನಮನ್ ಮತ್ತು ವೆನಿಲಾ ಫ್ಲೇವರ್ ಮಿಕ್ಸ್ಡ್ ಅದ. ಅದಕ್ಕೆ ಈ ಸ್ನೋ ಫ್ಲೇಕ್ ಭಾಳ ಇಂಟ್ರೆಸ್ಟಿಂಗ್ ಅನ್ಸಾಕತ್ತದ ತಿಳ್ಕೊಂಡು ಇದನ್ನೇ ಫಸ್ಟ್ ನಾವು ಒಡೆದು ಒಂದು ಡಬ್ಬ್ಯಾಗ ತುಂಬಿಟ್ಟಿನಿ. ನೀವು ನೋಡ್ಬೋದು ಇದು ಎಷ್ಟು ಸಣ್ಣಂಗೆ ಪೌಡರ್ ಮಾಡ್ಯಾರಂತ. ನೀವು ನೋಡ್ಬೋದು ಭಾಳ ಸಣ್ಣ ಇಲ್ಲ, ರವಾನೇ ಅದ ಇದು. ಇದನ್ನು ನಾವು ಬ್ರೂ ಮಾಡಿಕೊಂಡು ಕುಡಿತೀವಿ ಅಷ್ಟೇ, ಅಂದರೆ ಜಸ್ಟ್ ಲೈಕ್ ಅವರ್ ಫಿಲ್ಟರ್ ಕಾಫಿ ಇದ್ದಂಗೆ. ಮುಂದಿನ ಕಾಫಿ ಫ್ಲೇವರಿಂದ ಹೆಸರು ಅದ ಇಥಿಯೋಪಿಯಾ ಅರ್ಡಿ. ನೀವು ನೋಡ್ಬೋದು ಇಲ್ಲಿ. ಇದು ಹೋಲ್ ಕಾಫಿ ಬೀಜ ಅದ ಇದ್ರೊಳಗೆ. ಮತ್ತು ನಿಮ್ಮ ಮನೆಗೆ ಬ್ರೂರಿ ಇತ್ತಪ್ಪ ಅಂತಂದ್ರೆ ನೀವು ಈ ಕಾಫಿನ ಬ್ರೂ ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. ಅದಕ್ಕೆ ಅವರು 2 ಪೌಡರ್ ಕೊಟ್ಟಾರ ಮತ್ತು ಇದು ಹೋಲ್ ಕೊಟ್ಟಾರ. ಇದನ್ನ ಸದ್ನ ಅಷ್ಟೇ ಸ್ವಲ್ಪ ಮೀಡಿಯಮ್ ಲೈಟ್ ಒಳಗೆ ಹುರ್ಕೊಂಡಾರ. ಈಗ ಸಂಜೆ ಆಗೈತಿ, ಸಂಜೆ ಮುಂದೆ ಏನಾರೇ ಒಂದು ಸ್ವಲ್ಪ ಲೈಟ್ ಹಂಗೆ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸಾಕತ್ತೈತಿ. ಅದಕ್ಕೆ ನಾನು ನಿಮಗೆ 5 ಗೈಸ್ ಅಂತ ಐತಿ ಇಲ್ಲಿ, ಅಲ್ಲಿ ನಾನು ನಿಮಗೆ ಕರ್ಕೊಂಡು ಬಂದೀನಿ. ಇಲ್ಲಿ ಬರ್ಗರ್ಸ್ ಮತ್ತು ಫ್ರೈಸ್ ಸಿಗ್ತಾವೆ. ನನಗೆ ಇಲ್ಲಿದು ಫ್ರೈಸ್ ಭಾಳ ಸೇರ್ತೈತಿ. ಎಲ್ಲ ಕಡೆನೂ ಸಿಗ್ತಾವೆ ಫ್ರೈಸ್, ಬಟ್ ನನಗೆ 5 ಗೈಸ್ ಒಳಗಿಂದ ನಂದು ಫೇವ್ರೇಟ್ ರೀ. ನೀವು ಇಲ್ಲಿ ನೋಡ್ಬೋದು, ಒಳಗೆ ಎಂಟರ್ ಆದ ಕೂಡ ವೈಟ್ ಮತ್ತು ರೆಡ್ ಥೀಮ್ ಇಟ್ಕೊಂಡೆ ಎಲ್ಲ ಅದ ಇಲ್ಲಿ. ಮತ್ತು ನಾವು ಇಲ್ಲಿ ಕೂತು ತಿನ್ನಂಗಿಲ್ಲ, ನಾವು ಟು ಗೋ ಆರ್ಡರ್ ಮಾಡೀವಿ. ಅಂದ್ರೆ ನಾವು ತೊಗೊಂಡು ಹೊರಗೆ ಹೋಗಿ ನಾವು ಕಾರ್ನಾಗ ಕೂತು ತಿನ್ಬೇಕಂತ ಪ್ಲ್ಯಾನ್ ಮಾಡೀವಿ. ಸುಮ್ಮನೆ ಅಂಕತನ ಯಾಕೆ ಕೋವಿಡಕ್ಕೆ ನಾವು ಎಕ್ಸ್ಪೋಸ್ ಆಗಬೇಕು ಅಂಥೇಳಿ ಇಟ್ಟ ಸಣ್ಣದಕ್ಕೆಲ್ಲ. ಅದಕ್ಕೆ ನಾವು ಕಾರ್ನಾಗ ಕೂತು ತಿನ್ಬೇಕಂಥೇಳಿ ನಮ್ಮ ಆರ್ಡರಿಗೆ ನಾವು ವೇಟ್ ಮಾಡಾಕತ್ತೀವಿ. ಇಲ್ಲಿ ನೋಡ್ರಿ ಫ್ರೈಸ್ ಎಲ್ಲ ರೆಡಿ ಆಗ್ಲಕತ್ತಾವು. ಬಹುಶಃ ಇದು ನಮ್ಮದೇ ಆರ್ಡರ್ ಇರಬೇಕು. ನೋಡ್ರಿ ಪ್ಯಾಕ್ ಮಾಡಾಕತ್ತಾರ. ಇದು ನನಗೆ ಯಾಕೆ ಸೇರ್ತೈತಪ್ಪ ಅಂತಂದ್ರೆ, ಇವ್ರು ಏನು ಮಾಡ್ತಾರೆ 5 ಗೈಸ್ದವರು, ಅದು ಫ್ರೈಸ್ ಇರ್ತೈತಲ್ರಿ ಪೊಟ್ಯಾಟೊ ಫ್ರೈಸ್ ಮೇಲೆ ಒಂಥರ ಮಸಾಲೆ ಹಾಕಿರ್ತಾರೆ. ಆ ಮಸಾಲೆ ಸೇಮ್ ನಮ್ಮದು ಇಂಡಿಯನ್ ಖಾರ ಚಟಕ್ ಪಟಕ್ ಮಸಾಲೆ ಇರ್ತೈತಲ್ಲ, ಚಾಟ್ ಮಸಾಲೆ ಆಗತ್ಲೆ ಹಾಂಗೆ ಫ್ಲೇವರ್ ಇರ್ತೈತಿ. ಅದಕ್ಕೆ ನನಗಿದು ತಿಂದಾಗೊಮ್ಮೆ ನಾನು ಇಂಡಿಯನ್ ಭಾಳ ಮಿಸ್ ಮಾಡ್ಕೋತೀನಿ. ಇದು ನಿಮ್ಗೆ ಹೇಳ್ಕೋತ ನಾನು ನೆನಪು ಮಾಡ್ಕೊಳಕತ್ತೀನಲ್ಲ, ನನ್ನ ಬಾಯಿ ನೀರು ಬರಾಕತ್ತಾವ ನೋಡ್ರಿ. ಇದು ಅಂತರೂ ಸಂಜೆ ಪ್ರೋಗ್ರಾಮ್ ಆಯಿತು. ಇದು ಆದಮೇಲೆ ಸದ್ನ ರಾತ್ರಿಗೆ ಊಟದೊಂದು ಚಿಂತೆ ಹತ್ತೈತಲ್ಲ ರೀ, ಏನು ತಿನ್ಬೇಕಂತ. ಅದಕ್ಕೆ ನನಗದು ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನ್ನ ಫ್ರೆಂಡ್ ಇವತ್ತು ನನಗೆ ಡಿನ್ನರ್ಗೆ ಇನ್ವೈಟ್ ಮಾಡ್ಯಾರ. ಈಗ ಅವ್ರ ಮನೆ ಖಾಲಿ ಕೈಲಿ ಹೋಗಬಾರ್ದಲ್ಲ, ಅದಕ್ಕೆ ಅವ್ರಿಗೆ ಒಂದಿಷ್ಟು ಗಿಫ್ಟ್ಸ್ ತೊಗೊಂಡಿನಿ. ಹೋದ ಕೂಡಿ ಅವ್ರು ಆ್ಯಪಿಟೈಸರ್ ಭೇಳ್ ಮತ್ತು ಇಲ್ಲಿ ನೋಡ್ರಿ ಗರಂ ಬಜ್ಜಿ ಮಾಡಿದರು. ಮತ್ತು ಮೇನ್ ಕೋರ್ಸಿಗೆ ಅವರು ಪುಲಾವ್ ಮಾಡಿದರು. ಅದ್ರ ಜೋಡಿ ಬಾಡ್ಸ್ಕೊಳಕ್ಕೆ ಪಾಪ್ಡಿ ಕರೆದಿದ್ರು. ಮತ್ತಿದು ರವಾ ಇಡ್ಲಿ ಅದ MTRದು ತೊಗೊಂಡು ಮಾಡ್ಯಾರಂತ, ಭಾಳ ಚೆಂದಾಗಿತ್ತು. ಅದ್ರ ಜೋಡಿ ಚಟ್ನಿ ಮತ್ತಿದು ಸಾಗು ನೋಡ್ರಿ ಮಸ್ತ್ ಬಿಸಿ ಆಗ್ಲಕತ್ತೈತಿ. ಮತ್ತು ಇಲ್ಲಿ ಸಾಂಬಾರು ಐತಿ, ಉಪ್ಪಿನಕಾಯಿ, ಇನ್ನೂ ಬೇಕಾದಷ್ಟು ಐಟಮ್ಸ್ ಇದ್ದು ಎಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಈಗ ಹಸಿ ಬರೆ ಆಗ್ಲಕತ್ತೈತಿ, ಬಿಸಿ ಅಡುಗೆ ಬರೆ ತಯಾರದ ನೋಡ್ರಿ. ಮತ್ತು ನಾವು ಊಟ ಮಾಡ್ತೀವಿ. ಈಗ ಕಮೆಂಟ್ಸ್ ಓದ್ತೀನಿ. ಅಶ್ವಿನಿ ಜೆ ಕಮದೊಳ್ಳಿ ಶೆಟ್ಟರ್ ಅನ್ನೋರು ಕಮೆಂಟ್ ಮಾಡ್ಯಾರ. ಅವ್ರಿಗೆ ನಮ್ಮ ವಿಡಿಯೋನಾಗ ಹಾಯ್ ಹೇಳ್ರಿ ಅಂತ ಹೇಳಿದ್ರು. ಹಾಯ್ ಅಶ್ವಿನಿ ಅವರ, ಇವರು ಹುಬ್ಬಳ್ಳಿಯವ್ರು ಅದಾರ ಅಂತ. ಸಮಯ ಅನ್ನೋರು ಕಮೆಂಟ್ ಮಾಡ್ಯಾರ, ಅವ್ರಿಗೆ ಹಾಯ್ ಹೇಳಂತ ಹೇಳಿದ್ರು. ಹಾಯ್ ಸಮಯ, ಹೆಂಗದಿರಿ ನೀವು? ಮುಂದೆ ಬಿ ಸಂತೋಷ್ SRS ಅನ್ನೋರು ಕಮೆಂಟ್ ಮಾಡ್ಯಾರ. ಇವರು ಹೊಸಪೇಟೆಯವ್ರು ಅದಾರಂತ. ಇವರಿಗೆಲ್ಲ ನನ್ನ ವಿಡಿಯೋಸ್ ಭಾಳ ಸೇರ್ತಾವೆ ಅಂತ ಹೇಳಿದ್ರು. ನಿಮ್ಮ ವಿಡಿಯೋನಾಗ ಒಂದು ನನ್ನ ಹೆಸರು ತೊಗೋತೀರೇನು ಅಂತ ಹೇಳಿದ್ರು. ಹ್ಞೂ ರೀ ತೊಗೊಳಕತ್ತೀನಿ ನೋಡ್ರಿ ನಿಮ್ಮ ಹೆಸರು.
ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ ನಿಮಗೆ? ನನ್ನ ಹೇರ್ ಡೊನೇಷನ್ ಬಗ್ಗೆ ನಿಮ್ದು ಒಪಿನಿಯನ್ ಏನದ? ನನ್ನ ಪ್ರಸೂತಿಯ ಹಾಸ್ಪಿಟಲ್ ನೋಡಿ ನಿಮಗೆ ಏನು ಅನಿಸ್ತು? ಆಮೇಲೆ ನಂದು ಫಸ್ಟ್ ಬೇಬಿ ಹಾರ್ಟ್ ಬೀಟ್ ನೋಡಿ ನಿಮಗೆ ಹೆಂಗೆ ಅನಿಸ್ತು? ಅದು ಸದಾ ನನಗೆ ಕಮೆಂಟ್ ಮಾಡಕ್ಕೆ ನೆನಪಾರಬೇಡ್ರಿ. ಇನ್ನೂ ತನಕ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಷ್ಟು ಹೇಳ್ಕೊತ ನಿಮ್ಮ ಉತ್ತರ ಕನ್ನಡದಿ ಸೈನಿಂಗ್ ಆಫ್. ನೆಕ್ಸ್ಟ್ ವಿಡಿಯೋ ನಂಗೆ ಮತ್ತೆ ಭೇಟಿ ಆಗ್ತೀನಂತ. ಕನ್ನಡ ಕಲಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.